ಎಸ್ಎಸ್ ಫುಡ್ಮಾರ್ಟ್ ಪ್ರಾರಂಭೋತ್ಸವ 2020 ಜನವರಿ 1ರಂದು ಜಗಳೂರು ಪಟ್ಟಣದ ಬೆಸ್ಕಾಂ ಪವರ್ ಸ್ಟೇಷನ್ ಎದುರು ನೂತನವಾಗಿ ಆರಂಭವಾಗಲಿದ್ದು ಎಲ್ಲಾ ಸಾರ್ವಜನಿಕರು ಭಾಗವಹಿಸಿ ಶುಭ ಹಾರೈಸಲು ಮಾಲೀಕರು ಕೋರಿದ್ದಾರೆ. ಪೌರತ್ವ ಕಾಯ್ದೆ ನೀತಿಯನ್ನು ವಿರೋಧಿಸಿ ಜಗಳೂರು ಪಟ್ಟಣದಲ್ಲಿ ಮುಸ್ಲಿಂ ಸಮುದಾಯದ ವತಿಯಿಂದ ಪ್ರತಿಭಟಿಸಿದರು. ಜುಮ್ಮಾ ನಮಾಜ್ನ ನಂತರ ಶಾಂತಿ ಪ್ರತಿಭಟನೆ ರ್ಯಾಲಿ ಮೂಲಕ ಈದ್ಗಾ ಮೈದಾನದಲ್ಲಿ ಸೇರಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ನಂತರ ತಹಸೀಲ್ದಾರ್ ಹುಲುಮನೆ ತಿಮ್ಮಣ್ಣ ಅವರು ರಾಷ್ಟ್ರಗೀತೆ ಹಾಡಿ ಪ್ರತಿಭಟನೆ ಅಂತ್ಯಗೊಳಿಸಿದರು. ಈ ಕಾನೂನುಗಳು ನಮ್ಮ ದೇಶಕ್ಕೆ ಮಾರಕವಾದಂಥ ಕಾನೂನುಗಳು, ಈ ಕಾನೂನು ತರಬಾರ್ದು ಅಂತ ಇವತ್ತೇನು ಜಗಳೂರಿನಲ್ಲಿ ಪ್ರತಿಭಟನೆ ಮಾಡುವ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಯಾಕಂದರೆ ನಮ್ಮ ದೇಶದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ಬೇರೆ ಬೇರೆ ಸಮಸ್ಯೆಗಳು. ಅದರ ಮೂಲಭೂತ ಸೌಲಭ್ಯಗಳನ್ನು ಇನ್ನೂ ಯಾವುದೇ ಸರ್ಕಾರ ಕೊಟ್ಟಿಲ್ಲ ಇಲ್ಲಿವರೆಗೂ. ಅದನ್ನು ತರುವಂಥ ಕೆಲಸ ಮಾಡಬೇಕಾಗಿದೆ. ಅದು ಬಿಟ್ಬಿಟ್ಟು ಎಲ್ಲ ಒಂದು ಕಡೆಗೆ ಇವತ್ತು ದೇಶದ ಪರಿಸ್ಥಿತಿ ಏನಾಗಿದೆ, ಆರ್ಥಿಕ ಪರಿಸ್ಥಿತಿ, ಅದನ್ನ ಯೋಚನೆ ಮಾಡಬೇಕಾಗಿದೆ. ಹೌದಾ? ಹಾಗಾಗಿ ಇವತ್ತು GDP 4% ಬಂದಿದ್ವಿ ನಾವು. ನಮ್ಮ ಬೇರೆ ದೇಶಕ್ಕೆ ಹೋಲಿಕೆ ಮಾಡಿದರೆ ನಾವು ತಲೆತಗ್ಗಿಸುವಂಥ ಕೆಲಸ ಆಗ ನಾಚಿಕೆ ಆಗಬೇಕಾಗಿದೆ ನಮಗೆ, ನಮ್ಮ ದೇಶದ ಆಡಳಿತ ಅನ್ನಿಸ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ. ಹಾಗಾಗಿ ಇಂಥ ಕಾನೂನು ತರುವ ಮುಖಾಂತರ ದೇಶದಲ್ಲಿ ಅಶಾಂತಿ ಮೂಡಿಸ್ತಕ್ಕಂಥ ಕಾನೂನನ್ನು ಅವರು ಹಿಂಪಡಿಬೇಕು. ಇದು ಎಲ್ಲ ಸಮುದಾಯದ ಎಲ್ಲ ಧರ್ಮದವರ ಆಸೆ ಆಗಿದೆ. ಹಾಗಾಗಿ ಜಗಳೂರಿನಲ್ಲೂ ಸಹ ನಡೆದಂಥ ಪ್ರತಿಭಟನೆ ಶಾಂತಿಯುತವಾಗಿದೆ. ಈಗ ಎರಡೂ ಕಾನೂನನ್ನು ವಾಪಸ್ ಪಡೆದು ಈ ದೇಶವನ್ನು ಕಟ್ತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕಾಗಿದೆ. ಸಾಕಷ್ಟು ಸಮಸ್ಯೆಗಳು ಇದೆ ಬೇರೆ ಬೇರೆ. ಇವತ್ತು ಜಗಳೂರು ತಾಲೂಕಿನ ಮುಸ್ಲಿಂ ಸಮಾಜದಿಂದ CAA ಬಗ್ಗೆ ಮತ್ತು NRC ಬಗ್ಗೆ ಪ್ರತಿಭಟನೆ ನಮ್ಮ ಜಗಳೂರು ತಾಲೂಕಿನಲ್ಲಿ ಇಟ್ಕೊಂಡಿದ್ವಿ. ಇದಕ್ಕೆ ಎಲ್ಲ ಸಂಘ ಸಮಿತಿಯರು, DSS-ನವರು, ವಕೀಲ ಸಂಘ ಎಲ್ಲರೂ, ನಮಗೆ ಪ್ರಗತಿಪರ ಸಂಘಗಳಿಗೆ ಎಲ್ಲ ನಮ್ಮ ಮುಸ್ಲಿಂ ಸಮಾಜದ ಕಡೆಯಿಂದ ಧನ್ಯವಾದ. ಜಗಳೂರು ತಾಲೂಕಿನಲ್ಲಿ ಈ ದಿನ ವಿವಿಧ ಪ್ರಗತಿಪರ ಸಂಘಟನೆಗಳು ಹಾಗೂ ಮುಸ್ಲಿಂ ಸಮಾಜದ ವತಿಯಿಂದ NRC ಮತ್ತು CAA ಜಾರಿ ಮಾಡಲು ಉದ್ದೇಶಿಸತಕ್ಕಂಥ ಕೇಂದ್ರ ಸರ್ಕಾರದ ವಿರುದ್ಧ ಶಾಂತಿ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡು ಯಶಸ್ವಿಯಾಗಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೇವೆ. ಇದನ್ನು ಜಾರಿ ವಿರೋಧಿಸಿ ಈ ಕಾನೂನನ್ನು ಅಲ್ಪಸಂಖ್ಯಾತರು, ಹಿಂದುಳಿದವರಿಗೆ ಭಾಳ ಮಾರಕವಾಗಿ ಸಂಭವಿಸೋದ್ರಿಂದ ಈ ಕಾನೂನನ್ನು ಕೈಬಿಡೋದು, ಕೇಂದ್ರ ಸರ್ಕಾರ ಕೈಬಿಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಈ ಸಂದರ್ಭದಲ್ಲಿ ಮುಸ್ಲಿಂ ಮುಖಂಡರು ಹಾಗೂ ಪ್ರಗತಿಪರ ಹೋರಾಟಗಾರರು ಸಾಥ್ ನೀಡಿದರು.